ಹೆಲೋ ಎವ್ರಿವನ್, ಈ ವಿಡಿಯೋದಲ್ಲಿ ನಾವು ಕೆಮ್ಮು, ನೆಗಡಿ, ಶೀತ ಮತ್ತು ಎದೆಯಲ್ಲಿ ಕಫ ಕಟ್ಟಿರುತ್ತಲ್ಲ ಅದಕ್ಕೆ ಒಂದು ಪವರ್ಫುಲ್ ಮನೆ ಮದ್ದನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇದಕ್ಕೆ ಒಂದು ಸ್ವಲ್ಪ ಶುಂಠಿ ತಗೊಂಡು ಜಜ್ಜಿ ತಗೋಬೇಕು. ಇದರಲ್ಲಿ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಒಂದು 10 ಕಾಳು ಮೆಣಸನ್ನ ತಗೊಂಡು ಅದನ್ನು ಕೂಡ ಜಜ್ಜಿ ತಗೊತಾ ಇದ್ದೀನಿ. ಇದನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರೂ ಯೂಸ್ ಮಾಡ್ಬೋದು. ಚಳಿಗಾಲದಲ್ಲಿ ಚಿಕ್ಕ ಮಕ್ಕಳಿಗೆ ಬೇಗ ಶೀತ ಆಗೋಗ್ಬಿಡ್ತಾ ಇರುತ್ತೆ. ಯಾವಾಗೂ ಸಿರಪ್ ಕೊಡೋದು ಒಳ್ಳೆಯದಲ್ವಲ್ಲ. ಒಂದು ಅರ್ಧ ನಿಂಬೆ ಹಣ್ಣು ತಗೊಂಡಿದ್ದೀನಿ ಮತ್ತು ಇದರಲ್ಲಿ ತುಳಸಿ ಎಲೆ ಮತ್ತು ಪುದೀನ ತಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಒಂದು ಪಾತ್ರೆಗೆ ಸೇರಿಸ್ಕೊಂಡ್ಬಿಟ್ಟು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಸ್ವಲ್ಪ ಬೆಲ್ಲ, ಒಂಚೂರು ಅರಿಶಿನ ಹಾಕ್ಕೊತಾ ಇದ್ದೀನಿ. ಬೆಲ್ಲ ನಮಗೆ ಆಪ್ಷನಲ್ಲು, ನಾವು ಲಾಸ್ಟಲ್ಲಿ ಹನಿ ಬೇಕಾದರೆ ಯೂಸ್ ಮಾಡಿಕೊಂಡು ಕುಡಿಬೋದು. ಇದರಲ್ಲಿ ನಾವು ನಿಂಬೆಹಣ್ಣು ಯೂಸ್ ಮಾಡಿರೋದ್ರಿಂದ ವಿಟಮಿನ್ ಸಿ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಮತ್ತು ತುಳಸಿ ಪುದೀನ ಎಲೆಗಳಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಹೆಚ್ಚಾಗಿರೋದ್ರಿಂದ ಕೆಮ್ಮು ಮತ್ತು ಶೀತ ನಮಗೆ ಬೇಗ ವಾಸಿ ಆಗೋಂಗೆ ಮಾಡುತ್ತೆ. ಒಂದು ಗ್ಲಾಸ್ಗೆ ಈ ಥರ ಫಿಲ್ಟರ್ ಮಾಡ್ಕೊಂಬಿಟ್ಟು ಬಿಸಿ ಬಿಸಿಯಾಗಿ ಕಾಫಿ ಥರ ದಿನಕ್ಕೆ 2 ಟೈಮ್ 3 ದಿನ ಕುಡಿಯೋದ್ರಿಂದ ನಮಗೆ ಬೇಗ ವಾಸಿ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಪ್ಲೀಸ್.